ಫಿಶರ್ ಅಂತಾರೆ ಇದಕ್ಕೆ. ಇದರಲ್ಲಿ 3 ವೆರೈಟಿ ಇದೆ. ಒಂದು ಗ್ರೇ, ಒಂದು ವೈಟ್ ಐತೆ ನೋಡಿ, ಗ್ರೇ ವೈಟ್ ಒಂದಿದೆ, ಹಿಂದೆ ಇದೆ. ಆಮೇಲೆ ಇದು ಯೆಲ್ಲೋ ಕಲರ್ ಲೊಟಿನೋ ಅಂತಾರೆ, ಅದು ಗ್ರೀನ್ ಫಿಶರು. ಇದರಲ್ಲಿ 3 ಫಿಶರು, 3 ವೆರೈಟಿ ಇದೆ ಇದರಲ್ಲಿ. ಇದು ಗ್ರೀನ್ 2,000 ರೂಪಾಯಿ, ಯೆಲ್ಲೋ 2,500 ರೂಪಾಯಿ, ಆ ಗ್ರೇ ಆ್ಯಂಡ್ ವೈಟ್ ಇದ್ದಾರೆ ಅದು 3,000 ರೂಪಾಯಿ. ಹಾಂ, ಅದೇ ಕಮ್ಮಿ ಅಂದರೆ ಗ್ರೀನ್ ಇದೆಯಲ್ಲ 2,000 ರೂಪಾಯಿ, ಅದೇ. ಹಾಂ, ಅದೇ ಕಮ್ಮಿ, ಅದೇ ಹಾಕಿ ಕೊಡ್ತೀವಿ ನಾವು, ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀವಿ. ಇದರಲ್ಲಿ 3 ಐಟಮ್ ಇದೆ. ಒಂದು ಡೈಮಂಡ್ ಇದೆ, ಒಂದು ಪಿಂಚಸ್ ಇದೆ, ಮತ್ತು ಜಾವಾನು ಇದೆ. ಅದರಲ್ಲೇ ಸಣ್ಣದಿದೆಯಲ್ಲ ಅದು ಪಿಂಚಸ್ಸು. ಈ ದೊಡ್ಡದು ಮೈನಾ ಟೈಪ್ ಐತೆ ನೋಡಿ, ಸೆಂಟ್ರಲ್ ಕೂತಿದ್ದಾವಲ್ಲ 2, ಅದು ಜಾವಾ. ಇಲ್ಲಿ ಮುಂದ್ಗಡೆನೂ ಕೂತಿದೆಯಲ್ಲ ಅದು ಡೈಮಂಡ್.